ಕೆರೆ ಆಗಿ ಇಲ್ಲ, ಹೈ ಜಂಪ್ ಮತ್ತು ಲಾಂಗ್ ಜಂಪ್ ಬಿಟ್ಟು ಅಲ್ಲಿ ಇತ್ತು, ಅದನ್ನು ಚೇಂಜ್ ಮಾಡಿದ್ದಾರೆ. ಇಲ್ಲ, ರನ್ನಿಂಗ್ ಸಾಕತ್ತೆ. ಇಲ್ಲಿ ನಾನು ರನ್ನಿಂಗ್ ಸ್ಟಾರ್ಟ್ ಮಾಡಿದ್ದೆ 200 ಮೀಟರ್ಸ್ ಟ್ರ್ಯಾಕ್. ಆ ಸಭಾಂಗಣ ಇರಲಿಲ್ಲ, ಕ್ಯಾಂಟೀನ್ ಅದು ಇರಲಿಲ್ಲ, ಅದು ಗರ್ಲ್ಸ್ ಹೈಸ್ಕೂಲ್. ಅಲ್ಲಿ ಒಂದು ತೆಂಗಿನ ಮರ ಇತ್ತು. ಆ ತೆಂಗಿನ ಮರದಲ್ಲಿ ವಿಡಿಯೋ ಮಾಡಿ ಹೇಳೋದಿಲ್ಲ, ತೆಂಗಿನ ಮರದಲ್ಲಿ ನಾವು ಬೊಂಡಕ್ಕೆ ತೆಲಿಗೆ ಹತ್ತಿದ್ದು. ಅದು ತುಂಬ ಜನ ಇದ್ರು. ಬಂದಾಗ ಲಾಸ್ಟಿಗೆ ಬಂದರು ಕುಂಜ ಅಂತ ಒಬ್ಬರು ಇದ್ರು ಇಲ್ಲಿ. ಅವ್ರು ಇಲ್ಲ ಅಂತ ಕಾಣ್ತದೆ. ಅವ್ರು ನಾನು ಬಂದ ನಾನು ರಿಟೈರ್ಡ್ ಅಂತಿದ್ರು. ನನಗೆ ಕಲಿಸಿದ ಮಾಸ್ಟರ್ ಯಾರೂ ಇಲ್ಲ. ರಾಮಚಂದ್ರ ಭಟ್ರು, ಭಟ್ರು, ಸುಬ್ರಾಯ ಭಟ್ರು, ವಿಶ್ವೇಶ್ವರ ಭಟ್ರು ಇಲ್ಲ.